ರೆಬಲ್ ಸ್ಟಾರ್ ಅಂಬರೀಶ್ ಅವರ ಮಗ ಅಭಿಷೇಕ್ ಅಭಿನಯದ ಚೊಚ್ಚಲ ಸಿನಿಮಾ ಅಮರ್ ತೆರೆ ಕಂಡು ಉತ್ತಮ ಆರಂಭವನ್ನ ಪಡೆದುಕೊಂಡಿತ್ತು. ನಾಗಶೇಖರ್ ನಿರ್ದೇಶನದ ಈ ಚಿತ್ರದಲ್ಲಿ ಲವರ್ ಬಾಯ್ ಕ್ಯಾರೆಕ್ಟರ್ ಮಾಡಿದ್ರು. ಮೊದಲ ಸಿನಿಮಾದಲ್ಲಿ ಅಭಿಷೇಕ್ ಗಮನ ಸೆಳೆದ್ರು, ಪ್ರೇಕ್ಷಕರಿಂದ ಒಳ್ಳೆಯ ಪ್ರಯತ್ನ ಅಂತ ಮೆಚ್ಚುಗೆ ಗಳಿಸಿಕೊಂಡ್ರು. ಮಾಸ್ ಮತ್ತು ಕ್ಲಾಸ್ಗೆ ತಕ್ಕ ಹೀರೋ ಆಗಬಹುದು ಎಂಬುದನ್ನ ಅಮರ್ ಸಿನಿಮಾದಲ್ಲಿ ಸಾಬೀತು ಮಾಡಿದ್ರು. ಹೇಳಿ ಕೇಳಿ ಅಭಿಷೇಕ್ ಕನ್ನಡ ಚಿತ್ರರಂಗದ ದಿಗ್ಗಜ ನಟ ಅಂಬರೀಷ್ ಅವರ ಮಗ. ಹಾಗಾಗಿ ಅಭಿಷೇಕ್ ಅವರ ಅಭಿನಯ ಹೇಗಿರುತ್ತೆ, ಅವರ ಅಪ್ಪನ ರೀತಿಯಲ್ಲಿ ಮಾಡ್ತಾರಾ, ಚಿತ್ರರಂಗದಲ್ಲಿ ನೆಲೆ ನಿಲ್ತಾರಾ ಎಂಬ ಕುತೂಹಲ ಇತ್ತು. ಅದಕ್ಕೆಲ್ಲ ಮೊದಲ ಸಿನಿಮಾ ಉತ್ತರ ಕೊಟ್ಟಿದೆ. ಈಗ ವಿಷಯ ಏನಪ್ಪಾ ಅಂದ್ರೆ, ಅಭಿಷೇಕ್ ಮೊದಲ ದೃಶ್ಯಕ್ಕಾಗಿ ಎಷ್ಟು ಟೇಕ್ ತೆಗೆದುಕೊಂಡಿದ್ದರು ಎನ್ನೋದು. ಅಮರ್ ಸಿನಿಮಾದ ಮೊದಲ ದೃಶ್ಯಕ್ಕಾಗಿ ಅಭಿಷೇಕ್ ಅಂಬರೀಶ್ ಬರೋಬ್ಬರಿ 52 ಟೇಕ್ ತೆಗೆದುಕೊಂಡಿದ್ರಂತೆ. ನಿರೂಪಕಿ ಅನುಶ್ರೀ ಅವರ ಸಂದರ್ಶನದಲ್ಲಿ ಈ ವಿಷಯವನ್ನ ಅಭಿಷೇಕ್ ಹಂಚಿಕೊಂಡಿದ್ದಾರೆ. ಕರೆಕ್ಟ್ ಆಗಿ 52 ಅನ್ನೋದಕ್ಕಿಂತ ಅಂದಾಜು 52 ಟೇಕ್ ಆಗಿದೆಯಂತೆ. ಅಭಿಷೇಕ್ ಮೊದಲ ದೃಶ್ಯಕ್ಕೆ ಸುಮಾರು 52 ಟೇಕ್ ಪಡೆದುಕೊಂಡಿದ್ರಂತೆ. ಆ ದೃಶ್ಯ ಯಾವುದು ಅಂತ ನೋಡಿದ್ರೆ, ಅಪ್ಪನ ಜೊತೆ ಮಗ ಮಾತನಾಡುವ ದೃಶ್ಯ. ಈ ದೃಶ್ಯದಲ್ಲಿ ಅಪ್ಪನ ಎದುರು ಮಗ ಸ್ವಲ್ಪ ಜೋರಾಗಿ ಮಾತನಾಡುವ ದೃಶ್ಯವಂತೆ. ಹಾಗಾಗಿ ಈ ಸೀನ್ಗಾಗಿ ಸ್ವಲ್ಪ ಹೆಚ್ಚು ಸಮಯ ತೆಗೆದುಕೊಂಡ್ರಂತೆ. ಅಂದಹಾಗೆ ಅಮರ್ ಸಿನಿಮಾದಲ್ಲಿ ಅಭಿಷೇಕ್ಗೆ ಅಪ್ಪನ ಪಾತ್ರ ಮಾಡಿದ್ದು ರಾಜ್ ದೀಪಕ್ ಶೆಟ್ಟಿ. ತಂದೆ ಪಾತ್ರ ಮಾಡುವಷ್ಟು ವಯಸ್ಸು ದೀಪಕ್ ಶೆಟ್ಟಿ ಅವರಿಗೆ ಆಗಿರ್ಲಿಲ್ಲ. ಅವರನ್ನ ನಮ್ಮ ತಂದೆ ಅಂತ ನಾನು ಫೀಲ್ ಮಾಡ್ಕೊಳ್ಳೋಕೆ ಸ್ವಲ್ಪ ಸಮಯವನ್ನ ತೆಗೆದುಕೊಂಡೆ. ತುಂಬಾ ಫಿಟ್ ಆಗಿದ್ರು, ಯಂಗ್ ಆಗಿದ್ರು, ಇವರು ನನಗೆ ತಂದೆನಾ ಅಂತ ಸ್ವಲ್ಪ ಸರ್ಪ್ರೈಸ್ ಆಗಿತ್ತು ಅಂತ ಅಭಿಷೇಕ್ ಹೇಳಿಕೊಂಡಿದ್ದಾರೆ. ಈಗಷ್ಟೇ ಮೊದಲ ಸಿನಿಮಾ ಮುಗಿಸಿದ ಅಭಿಷೇಕ್ ಮಂಡ್ಯ ರಾಜಕೀಯದಲ್ಲಿ ಅಮ್ಮನ ಜೊತೆ ಪ್ರಚಾರಕ್ಕೆ ನಿಂತ್ರು. ಇಷ್ಟು ದಿನ ರಾಜಕೀಯವಾಗಿ ಸ್ವಲ್ಪ ಬ್ಯುಸಿ ಇದ್ದ ಅಭಿಷೇಕ್ ಎರಡನೇ ಚಿತ್ರಕ್ಕೆ ಸಜ್ಜಾಗುತ್ತಿದ್ದಾರೆ. ಅಭಿಷೇಕ್ ಮುಂದಿನ ಚಿತ್ರಕ್ಕೆ ಮಹೇಶ್ ರಾವ್ ಗುರುದತ್ ಗಾಣಿಗ್ ಆಕ್ಷನ್ ಕಟ್ ಹೇಳುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಆದ್ರೆ ಖಚಿತವಾದ ಮಾಹಿತಿ ಹೊರಬಿದ್ದಿಲ್ಲ.